ಭಕ್ತರಿಗಂಜಿ ಗುಪ್ತನಾದಯ್ಯ ಸತ್ತುಳು ಸಮುದ್ರ ನಡಗಡ್ಡೆಯೊಳಗ ಮಾತನಿಲ್ಲದೆ ಮಾಯನಾದಯ್ಯ ಕಲ್ಲಿನಲ್ಲಿರುವ ಅಲ್ಲಮ್ಮ ಪ್ರಭು ನೀನಲ್ಲದೆ ಇನ್ನೊಬ್ರಿಲ್ಲೂ ಚಿನ್ನದ ಗುಡಿ ಚನ್ನಮಲ್ಲೇಶಾಗ ಸಾಹೇಬ್ಕು ಅಡ್ಡನ ಮದವಡಿಯ ಹಸುವಿಲ್ಲದ ಮೂರ್ತಿ ಅಸಲಿ ಮಳೆಯೊಳಗ ಕೊಸರುಕೊಂಡು ಹೋದಯ್ಯ ಭಕ್ತರು ಸುರಾಕಿ ಬರುಳುತ್ತಿದ್ದರು. ಹೆಂಡರ ಮಕ್ಕಳ ಬಿಟ್ಟು ಬಂಡಿ ಬದುಕುವ ಬಿಟ್ಟು ಕೆಂಡದಂತ ಈ ದೇಹ ಕಂಡನಾದರೂ ಚಿಂತೆವಿಲ್ಲೆಂದು ಕೋಟೆ ಪ್ರಕಾಶನ ಭೇಟಿಯಾಡುವ ತನಕ ಊಟದ ಪರವೇ ತಮಗೆಲ್ಲವೆಂದು ಪಣ ಹಾಕಿದ್ದರು. ನೀನಲ್ಲದೆ ಇನ್ನೊಬ್ರಿಲ್ಲೂ ಚಿನ್ನದ ಗುಡಿ ಚನ್ನಮಲ್ಲೇಶಾಗ ಸಾಹೇಬ್ಕೋ ಸೇವಕಮುನಿ ನಾರದರು ಭಕ್ತರಿಗೆ ಹೇಳಿದರು, ನಿಮ್ಮ ಮೂರ್ತಿ ಮೂರು ಕಣ್ಣಿನ ದೇವ, ಮೂರು ಲೋಕದ ರಾಜ, ಏಕಚಕ್ರಾಧಿಪತಿ, ನಿಮ್ಮಂಥ ಮೂರ್ತಿ ಎಲ್ಲೆಲ್ಲಿ ಇಲ್ಲವೆಂದು ಹೇಳಿದರು. ನೀನಲ್ಲದೆ ಇನ್ನೊಬ್ರಿಲ್ಲೂ ಚಿನ್ನದ ಗುಡಿ ಚನ್ನಮಲ್ಲೇಶಾಗ ಸಾಹೇಬ್ಕೋ ಸೇವಕಮುನಿ ನಾರದರು ಭಕ್ತರಿಗೆ ಎದುರಾದರು, ನಿಮ್ಮ ಮೂರ್ತಿ ಚಂದ್ರಗುಪ್ತಿ ಅರಸನ ಸೀಮೆಯೊಳಗಡೆ ಬಂಗಾರದ ಗುಡಿಯ, ಬಂಗಾರದ ಗೋಪುರ, ಹೊನ್ನದ ಗದ್ದಿ, ಚಿನ್ನದ ಸಿಂಹಾಸನ, ವ್ಯಾಘ್ರಚರ್ಮ ಹಸಿರುವರು, ಗಜ ಚರ್ಮ ಹೊಚ್ಚಿರುವರು, ಹಣಿಯಲ್ಲಿ ಚಂದ್ರ ಧರಿಸಿರುವರು, ಶಿವಹರ ಎನ್ನುತ್ತಿದ್ದರು. ನೀನಲ್ಲದೆ ಇನ್ನೊಬ್ರಿಲ್ಲೂ ಚಿನ್ನದ ಗುಡಿ ಚನ್ನಮಲ್ಲೇಶಾಗ ಕೇಳಿ ಭಕ್ತರು ಹೆಗಲಿಗೆ ಹೆಚ್ಚಿದರು, ಕಾವಡಿ ಎತ್ತ ನೋಡಿದರು, ಮುತ್ತಿಗೆ ಹಾಕಿದರು. ಬಂತ್ ಮಲ್ಲಯ್ಯ ನಿನ್ನ ಪರಿಸಿ ಎಂದರು. ನೀನಲ್ಲದೆ ಇನ್ನೊಬ್ರಿಲ್ಲೂ ಚಿನ್ನದ ಗುಡಿ ಚನ್ನಮಲ್ಲೇಶಾಗ ಸಾಹೇಬ್ಕು ಹೆಗ್ಗಾಳಿ, ಚಿರಿಕಾಳಿ, ಕಾಳಿ, ಕರಣಿ, ನಗಾರಿ, ನೌಬತ್ತ, ರುದ್ರಗಡಾದಿ, ಬಾಜಿ ಹಿಡಿಯುವಂತ ತಾಳ, ಬಡಿಯುವಂತ ಜಾಂಗ್ಟಿ, ಮೂಡಲ್ಲಿ, ಮುಳಗಲ್ಲಿ, ಸಪ್ಳ, ಜಯಂಕಾರ್ ಹಿಡಿಸಿದರು. ಹಿಂಗ ಹೋಗಿ ದೂರದರ್ಶನವೂ ಕೊಟ್ಟರು. ನೀನಲ್ಲದೆ ಇನ್ನೊಬ್ರಿಲ್ಲೂ ಚಿನ್ನದ ಗುಡಿ ಚನ್ನಮಲ್ಲೇಶಾಗ ಸಾಹೇಬ್ಕೋ ಶ್ರೀಗಂಧ, ಪರಿಮಳಗಂಧ, ಚಂದನಗಂಧ, ಗೌರಿ ಗೌರಿಯಾಗಿ, ಪಾರ್ವತಿಗೆ ಅರಸಾಗಿ, ಮಲ್ಲಿಕಾರ್ಜುನಗ ಅಭಿಷೇಕ ಮಾಡಿದರು. ನೀನಲ್ಲದೆ ಇನ್ನೊಬ್ರಿಲ್ಲೂ ಚಿನ್ನದ ಗುಡಿ ಚನ್ನಮಲ್ಲೇಶಾಗ ಸಾಹೇಬ್ಕೋ ವಜ್ರ ಹಚ್ಚಿದ ಕಿರೀಟ ಶಿರದ ಮೇಲೆ ಇಟ್ಟಿದ್ದರು, ರತ್ನ ಹಚ್ಚಿದ ಕವಚೆ ತೊಡಿಸಿದರು, ಜರಶಾಲ ಹೊಚ್ಚಿದರು, ಜರದ ಮುಂಡಾಸ ಸುತ್ತಿದರು. ನೀನಲ್ಲದೆ ಇನ್ನೊಬ್ರಿಲ್ಲೂ ಚಿನ್ನದ ಗುಡಿ ಚನ್ನಮಲ್ಲೇಶಾಗ ಸಾಹೇಬ್ಕೋ ಜಾಜ ಮಲ್ಲಿಗಿ, ಜೋಜು ಮಲ್ಲಿಗಿ, ಕರಿ ಮಲ್ಲಿಗಿ, ಬಿಳಿ ಶಾವಂತಿಗಿ, ಹವಾಮಾನ್ ಜನಸಗಳನ್ನು ದೇವತೆಯರ ಹಸ್ತ ಮಸ್ತಕದ ಪಾದದಲ್ಲಿ ಧರಿಸಿದರು. ನೀನಲ್ಲದೆ ಇನ್ನೊಬ್ರಿಲ್ಲೂ ಚಿನ್ನದ ಗುಡಿ ಚನ್ನಮಲ್ಲೇಶಾಗ ಸಾಹೇಬ್ಕೋ ಅಮ್ರ, ಧೂಪ, ದೀಪ, ಕಡಬತ್ತಿ, ಕರಪುರದ ಹೊಗೆಯ ಕೈಲಾಸಕ್ಕೆ ಹಿಡಿಸಿದರು. ನೀನಲ್ಲದೆ ಇನ್ನೊಬ್ರಿಲ್ಲೂ ಚಿನ್ನದ ಗುಡಿ ಚನ್ನಮಲ್ಲೇಶಾಗ ಸಾಹೇಬ್ಕೋ ಬ್ರಹ್ಮ ಋಷಿಗಳು, ಮುಕ್ಕಾಲ ಭೃಂಗೇಶ್ವರರು, ಗಾಂಧರ್ವರು ಗಾಯನ ಮಾಡುತ್ತಿದ್ದರು, ರಂಭಾವತಿಯರು ನಾಟ್ಯ ಮಾಡುತ್ತಿದ್ದರು, ಮುಂದೆ ದರ್ಪಣ ಹಿಡಿಸಿದರು. ನೀನಲ್ಲದೆ ಇನ್ನೊಬ್ರಿಲ್ಲೂ ಚಿನ್ನದ ಗುಡಿ ಚನ್ನಮಲ್ಲೇಶಾಗ ಸಾಹೇಬ್ಕೋ ಗಂಗೆಯ ದಂಡೆಲೆ ಹೋಗಿ ಮಂಡನಾದಯ್ಯ ಮಂಡಗಿ, ಶೇಂಡಗಿ, ಶಾವಿಗೆ, ಪರಡಿ, ಪಾಯಸ, ಹುಗ್ಗಿ, ಹೋಳಗಿ, ಹೂರಣಗಡಬ, ಎರತುಪ್ಪ ದೇವರಿಗೆ ನೈವೇದ್ಯ ಮಾಡಿದರು. ಮ್ಯಾಲ ಬೆಲ್ಲ ಸಕ್ಕರೆ ಹೆಚ್ಚಿದರು, ಬೆಲ್ಲದ ಮಲ್ಲಪ್ಪನೆಂದು ಹೆಸರಿಟ್ಟರು, ಮೇಲೆ ಮಳೆ ಕರೆದರು. ನೀನಲ್ಲದೆ ಇನ್ನೊಬ್ರಿಲ್ಲೂ ಚಿನ್ನದ ಗುಡಿ ಚನ್ನಮಲ್ಲೇಶಾಗ ಸಾಹೇಬ್ಕೋ ಕಲಿಯುಗದೊಳಗ ಕೈಲಾಸವಿಲ್ಲೆನಿಸಿದಿ, ಬಸವರಾಜನಂತ ಭಕ್ತರ್ಯಾರೆನಿಸಿದಿ, ಮಲ್ಲಿಕಾರ್ಜುನಂತ ದೇವರೆನಿಸಿದಿ, ಶಿಖರ್ ನೋಡಿದವರಿಗೆಲ್ಲ ನಮ್ಮವರೆನಿಸಿದಿ. ನೀನಲ್ಲದೆ ಇನ್ನೊಬ್ಬರಿಲ್ಲೂ ಚಿನ್ನದ ಗುಡಿ ಚನ್ನಮಲ್ಲೇಶಾಗ ಸಾಹೇಬ್ಕೋ ಕಪ್ಪುಣಿ ಗೊಳ್ಳುವನು ಮುಪ್ಪೂರು ಶಿವನು, ಗೊತ್ತು ಹಚ್ಚಿ ಬಂದಿನಿ ದೇವ, ಮತ್ತು 10 ತಿಂಗಳಿಗೆ ತಿರುಗಿ ಬರ್ತೀನಿ ದೇವ, ಮುತ್ತಿನಂತ ಹಸ್ತ ನೆತ್ತಿ ಮೇಲಿಡದೇವ. ನೀನಲ್ಲದೆ ಇನ್ನೊಬ್ಬರಿಲ್ಲೂ ಚಿನ್ನದ ಗುಡಿ ಚನ್ನಮಲ್ಲೇಶಾಗ ಸಾಹೇಬ್ಕೋ ಕಂದನಿ ಗೊಳ್ಳವನು ಬಂದಾನ ಬಿಡಿಸಿದನು, ಹಿಂದಿಗೆ ನಿನ್ನ ಪರಿಶಿ ಹಿಂದಕ್ಕೆ ತಿರುಗಿತೆಂದು 5 ದಿವಸ ಉತ್ಸಾಹ ಮಾಡಿದೆವು, 5ನೇ ದಿವಸಕ್ಕೆ ಐದೇಶಿ ಮಾಡಿದೆವು. ನೀನಲ್ಲದೆ ಇನ್ನೊಬ್ಬರಿಲ್ಲೂ ಚಿನ್ನದ ಗುಡಿ ಚನ್ನಮಲ್ಲೇಶಾಗ ಸಾಹೇಬ್ಕೋ ಹಚ್ಚಿದ ಕಾವಡಿ ನೆತ್ತ ನಂದಿ ಕೋಲ, ಅಚ್ಚು ಮುತ್ತೈದಾರು ಮುತ್ತಿನಾರುತಿ ತಂದ ಅಪ್ಪ ಶ್ರೀಶೈಲಗ ನಿತ್ಯ ಬೆಳಗಿದೆವು. ನೀನಲ್ಲದೆ ಇನ್ನೊಬ್ಬರಿಲ್ಲೂ ಚಿನ್ನದ ಗುಡಿ ಚನ್ನಮಲ್ಲೇಶಾಗ ಸಾಹೇಬ್ಕೋ ಹಾಲಿ ಹೂಲಿ ತಡಿ ತಾಪಡಿ ಜೈ